ಹಾಯ್ ವೆಲ್ಕಮ್ ಟು ಐಶಾಬಿ ಕಾರ್ನರ್. ಈ ವಿಡಿಯೋನಲ್ಲಿ ನನ್ನ ಮಗಳ ಸಲುವಾಗಿ ಮಾಡ್ತಿರುವಂಥ ಫ್ಯಾನ್ಸಿ ಡ್ರೆಸ್ ಕಾಸ್ಟ್ಯೂಮ್ ನೇಚರ್ ಅಂತ ಹೇಳಿದ್ರು ಥೀಮ್. ಸೊ ಅದಕ್ಕೆ ನಾನು ಮೋನಾ ಫಿಲ್ಮ್ ಯಾರಾದರೂ ನೋಡಿದರೆ ಅದರಲ್ಲಿ ಟೆಫಿಟಿ ಕ್ಯಾರೆಕ್ಟರ್ ಗೊತ್ತಿದ್ರೆ ಆ ಕಾಸ್ಟ್ಯೂಮ್ ಹಾಕ್ತಾ ಇರೋದು. ಸೊ ಅದಕ್ಕೆ ಬೇಕಾಗಿರುವಂಥ ಕಾಸ್ಟ್ಯೂಮ್ ಪ್ರಿಪ್ರೇಷನ್ಸ್ ಹಾಗೆ ಫೈನಲ್ ಔಟ್ಕಮ್ ಏನಿದೆ ಅದು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇಷ್ಟು ನಾನು ಪರ್ಚೇಸ್ ಮಾಡಿದ್ದು ಇವಳು ಕಾಸ್ಟ್ಯೂಮ್ ಸಲುವಾಗಿ. ಸೊ ಫ್ಯಾಬ್ರಿಕ್ ಚಿಕನ್ ಕರಿ ವರ್ಕ್ ಇರೋದು ಕಾಟನ್ ಇದಕ್ಕೆ ತೊಗೊಂಡೆ. ಹೇರ್ ಬ್ಯಾಂಡ್ ವೂಲ್ ಹಾಕಿ ಈ ಥರ ಟಿಯಾರ. ಸೊ ಟಿಯಾರ ಜಸ್ಟ್ ಒಂದು 4 ಫ್ಲವರಿದ್ದು ಬೇಸಿರಲ್ಲ ಅಂತ ನನ್ನ ಹತ್ರ ಇರುವಂಥ ಆರ್ಟಿಫಿಷಿಯಲ್ ಫ್ಲವರ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಮಲ್ಟಿಪರ್ಪಸ್ ಥರ ಯೂಸ್ ಆಗ್ತಾಯಿದೆ. ಫಂಕ್ಷನ್ಸ್ಗೆ ಯೂಸ್ ಮಾಡ್ಬೋದು, ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಈ ಆರ್ಟಿಫಿಷಿಯಲ್ ಫ್ಲವರ್ಸ್. ಸೊ ನಾನು ಇವಾಗ ಇವಳು ಫ್ಯಾನ್ಸಿ ಡ್ರೆಸ್ಗೆ ಟಿಯಾರ ಸಲುವಾಗಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಒಂದು ನಾರ್ಮಲ್ ರೆಡ್ ಕಲರ್ ಜೊತೆಗೆ ಒಂದು ಪರ್ಪಲ್ ಹೂವು ಹಾಕಿ ಗ್ರೀನ್ ಕಲರ್ ಲೀವ್ಸ್ ಇರೋವಂಥದ್ದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಇಫ್ ಬೈ ಚಾನ್ಸ್ ನೀವೇನಾದರೂ ಯೂಸ್ ಮಾಡಬೇಕಂದ್ರೆ ನಿಮ್ಮ ಹತ್ರ ಯಾವ ಕಲರ್ ಇದೆಯೋ ಅದರಲ್ಲಿ ಯೂಸ್ ಮಾಡ್ಬೋದು ಆರಾಮಾಗಿ. ಸೊ ಫಸ್ಟ್ ರೌಂಡ್ ಈ ರೆಡ್ ಕಲರ್ ಫ್ಲಾಶ್ ಯೂಸ್ ಮಾಡಿದ್ದೀನಿ. ಇದನ್ನು ಮೋಸ್ಟ್ಲಿ ಶಾಪ್ಸಿ ಸಮಥಿಂಗ್ ಏನೋ ಇತ್ತು ಅದರಲ್ಲಿ ತೊಗೊಂಡಿದ್ದು ಅನಿಸುತ್ತೆ. ಸೊ ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ದ ಹಾರ್ಟ್ ಆಫ್ ಟಿಫಿಟಿ ಮಾಡೋಕ್ಕೆ ಗ್ರೀನ್ ಕಲರ್ದು ಕ್ಲೇ ನೋಡಿದೆ, ಚೆನ್ನಾಗಿರಲಿಲ್ಲ, ಒಣಗೋಗಿತ್ತು. ಸೊ ಈ ಪಿಂಕ್ ಕ್ಲೇನೇ ಯೂಸ್ ಮಾಡ್ತಿದ್ದೀನಿ ನಾನು, ಏರ್ ಡ್ರೈ ಕ್ಲೇ. ಸೊ ಸ್ವಲ್ಪ ಗಾಳಿ ಹೋದರೂ ಒಣಗೋಗುತ್ತೆ ಆ ಥರ ಕ್ಲೇ. ಸೊ ನಿಮಗೆ ಬೇಕಂದರೆ ಶಿಲ್ಪ್ಕಾರ್ ಕ್ಲೇ ಮೌಲ್ಡೆಡ್ ಏನು ಬರುತ್ತೆ ಅದನ್ನು ಯೂಸ್ ಮಾಡ್ಕೋಬೋದು. ಸೊ ನನ್ನ ಹತ್ರ ಇದು ಅವೈಲೇಬಲ್ ಇತ್ತು, ಅದರ ಸಲುವಾಗಿ ಇದನ್ನೇ ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ಒನ್ ಪ್ಲಸ್ ಪಾಯಿಂಟ್ ಏನಂದರೆ ಇದು ಅಷ್ಟು ವೇಟ್ ಇರೋಲ್ಲ. ಸಿನ್ಸ್ 4 ಇಯರ್ಸ್ ಮಗುಗೆ ಹಾಕೋದ್ರಿಂದ ಈ ಕ್ಲೇನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಫೋಮ್ ಥರ ಅನಿಸುತ್ತೆ, ಲೈಟ್ ವೇಟ್ ಇರುತ್ತೆ ಕಂಪ್ಲೀಟಾಗಿ. ಸೊ ಒನ್ಸ್ ಶೇಪ್ ಆದಮೇಲೆ ಅದ್ರ ಮೇಲೆ ಸೊ ಮೋನ ಹಾರ್ಟ್ ಆಫ್ ಟಿಫಿಟಿ ಏನಿರುತ್ತೆ ಇದನ್ನು ಕಾರ್ವಿಂಗ್ ಮಾಡಿದೆ. ಸೊ ಸೇಫ್ಟಿ ಪಿನ್ನಲ್ಲೇ ನಾನು ಮಾಡಿದ್ದು. ಅದ್ರ ಮೇಲೆ ಕೋಟಿಂಗ್ ಎಲ್ಲ ನೇಲ್ ಪಾಲಿಶಿಂದ ಮಾಡಿದ್ದೀನಿ. ಸೊ ನಿಮಗೆ ಬೇಕಿತ್ತಂದರೆ ಆ್ಯಕ್ಲಿಕ್ ಪೇಂಟ್ ಸೊ ಏನಿದೆ ಅದರಲ್ಲಿ ಮಾಡ್ಕೋಬೋದು. ಸೊ ತೊಗೊಂಡಿದ್ದು ಫ್ಯಾಬ್ರಿಕ್ ಸ್ಟಿಚ್ಚಿಂಗ್ ಆದಮೇಲೆ ಈ ಥರ ಇದೆ. ಸೊ ಒಂದು ಲಾಂಗ್ ಫ್ರಾಕ್ ಮಾಡಿಸಿದ್ದೆ ಟೈಲರ್ ಹತ್ರ ಕೊಟ್ಟು ಮಾಡಿಸಿದ್ದು. ಅಲಾಂಗ್ ವಿತ್ ದಟ್ ಒಂದು ಕ್ಯಾಪ್ ಥರ ಮಾಡಿಸಿದ್ದೀನಿ. ಸೊ ಅದಕ್ಕೆ ಅಡ್ಜಸ್ಟ್ಮೆಂಟ್ ಏನು ಬರುತ್ತೆ ಆ ಥರನೂ ಇದೆ. ಸೊ ಅದಕ್ಕೆ ಕೂದಲು ಬರೋ ಥರ ಮಾಡಬೇಕು ಅಂದರೆ ವೂಲನ್ ಥ್ರೆಡ್ ಏನು ತೊಗೊಂಡಿದ್ವಿ ಅದನ್ನು ಸೊ ರಿಕ್ವೈರ್ಡ್ ಲೆಂತಿಗೆ ಕಟ್ ಮಾಡಿಕೊಂಡು ಸೊ ಒಂದೊಂದನ್ನೇ ಸ್ಟಿಚ್ ಮಾಡ್ತಾ ಹೋಗಿನಿ. ಸೊ ಹಿಂದುಗಡೆ ಸೊ ಒಂದು ಕಿವಿ ಪಾರ್ಟಿಂದ ಹಿಂದುಗಡೆ ಕಂಪ್ಲೀಟಾಗಿ ಹಾಫ್ ಸರ್ಕಲ್ ಬರೋ ಥರ ಸ್ಟಿಚ್ ಮಾಡಿದ್ದೀನಿ. ಇದನ್ನು ಅರೌಂಡ್ ಅದಕ್ಕೆ ನನಗೆ 2 ಬಾಲ್ಸ್ ಆಫ್ ವೂಲ್ ಹೋಯಿತು. ಸೊ ಒಂದು ಆಲ್ಮೋಸ್ಟ್ 25 ರುಪೀಸ್ ಸಮಥಿಂಗ್ ಏನಿತ್ತು. ಸೊ ಆಲ್ಮೋಸ್ಟ್ 50 ರುಪೀಸ್ ಫಾರ್ ದಟ್. ಸೊ ಓವರಾಲ್ ಈ ಥರ ಇದೆ ಆ ಕ್ಯಾಪಿಂದು. ಹಾರ್ಟ್ ಆಫ್ ಟಿಫಿಟಿ ಕ್ಯಾಪ್ ವೇಲ್ ಥರ ಬರುತ್ತೆ, ಸ್ಯಾಶೆ ಏನಂತಾರೆ ಆ ಥರ ಬರೋದು, ಹಾಗೆ ಫ್ರಾಕ್. ಸೊ ಬೇಸಿಕ್ ಇಷ್ಟು ರೆಡಿ ಅಲಾಂಗ್ ವಿತ್ ಟಿಯಾರ. ಸೊ ಎಲ್ಲ ಸೇರಿ ನನಗೆ ಅರೌಂಡ್ 1000 ರುಪೀಸ್ ಒಳಗಡೆ ಆಯಿತು. ಸೊ ಸಿನ್ಸ್ ಆ ಫ್ರಾಕ್ನ ಯೂಸ್ ಮಾಡ್ತೀವಿ ನಾವು, ಸೊ ಅದಕ್ಕೇನು ವೇಸ್ಟ್ ಅಂತ ಅನಿಸಿಲ್ಲ ನನಗೆ. ಸೊ ಓವರಾಲ್ ಲುಕ್ ಈ ಥರ ಇದೆ ಲಿಟಲ್ ಟೆಫಿಟಿ. ಸೊ ಓವರಾಲ್ ಯಾವುದೂ ವೇಸ್ಟ್ ಆಗುವಂಥದ್ದಿಲ್ಲ, ಎಲ್ಲನೂ ಯೂಸ್ ಮಾಡುವಂಥದ್ದೇ. ನೇಚರ್ ಥೀಮ್ಗೆ ಮದರ್ ನೇಚರ್ ಕ್ಯಾರೆಕ್ಟರ್ಗೆ ಸೆಟ್ ಆಗುತ್ತೆ. ಐ ಹೋಪ್ ಯು ಆಲ್ ಲೈಕ್ ದಿಸ್ ವಿಡಿಯೋ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅನ್ಸುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫಾರ್ ಸಮ್ ಮೋರ್ ಇಂಟ್ರೆಸ್ಟಿಂಗ್ ವಿಡಿಯೋಸ್. ಥ್ಯಾಂಕ್ ಯು. ಓ ನಿಮ್ಮ